Good morning, children. In the previous class, I started lesson number 3, Gopala Krishna Gokhale. Right? Yes? यहाँ क्या हो रहा कि Gopala Krishna Gokhale का है कि स्वतंत्रता सेनानी है और वहाँ बचपन में अपना जीवन का बारे में मैंने आपको थोड़ा बताया था या क्या करता था कि जब वो 5-7 साल था ना तो स्कूल जाते वक्त क्या हुआ था कि एक घटना ही हुआ था वहाँ क्या करता था कि कभी भी सच्चाई का सामना करता था एस ऑलवेज ही विल टेल अ ट्रुथ एंड ही विल अ वेरी हॉनेस्ट ही इज अ व्हाट अ हॉनेस्ट बॉय ओके एंड फॉर दैट पर्पस द टीचर आल्सो दे आल्सो लव टुवर्ड्स दैट बॉय सो ही इज नन अदर देन हु गोपाल कृष्ण गोखले राइट सो थोड़े दिन के बाद क्या होता कि एक दिन स्कूल में जब गणित का शिक्षक आया था तो थोड़ा क्या किया जाता कि गणित का प्रॉब्लम्स क्या करने के लिए दिए थे कि सॉल्व करने के लिए दिए थे वहाँ उसके बाद क्या होता है कि वहाँ शिक्षक महोदय के सभी छात्र में क्या करते हैं कि अपने अपने ग्रह कार्य दिखाने के लिए आते हैं परंतु कोई भी नहीं क्या किया था होमवर्क करके नहीं आए थे तो शिक्षक क्या करते हैं कि सभी को डांटते हैं द टीचर स्कोल्ड टू एवरीवन बिकॉज दे डिडंट सॉल्व दैट मैथमेटिक्स प्रॉब्लम्स ओके आफ्टर इट व्हाट हैपेंड वी विल सी ऑल ऑफ यू अपन योर पेज टेक्स्ट बुक पेज नंबर 11 इन द फर्स्ट पैरा और वन मोर टाइम आई विल टेल यू शिक्षक महोदय ने सभी छात्रों को कक्षा में तो ध्यानपूर्वक पढ़ाई न करने और घर पर नियमित अभ्यास न करने के लिए डांटा और समझाया कि नियमित अभ्यास न करने पर सवालों के हल निकलना कठिन हो जाएगा और क्या कहा कि सो आपको क्या करना है कि नियमित अंदर रेगुलर आगे यस डेली नहीं ऐन ಮಾಡಬೇಕು डेली अभ्यास ಮಾಡಬೇಕು अदरवाइज यू विल नॉट गेट द सॉल्यूशन ऑफ दैट प्रॉब्लम सो यू हैव टू स्टडी रेगुलरली So, otherwise it will be very difficult to do for that purpose, teacher is quoting to every children. After that what happened, once I will read you. Shikshak Mahoday ne sab chhatron ke samane Gopal Krishna ki peeth thapthapayi aur unke sahi sawalon ki prashansa karte huye puraskar swarup ek kalam bhi di. गोपाल कृष्ण कलम लेने से पहले ही फूट फूट कर रोने लगे इसके बाद क्या होता है कि सभी छात्रों ने क्या किया था कि कोई भी सॉल्व हल नहीं दिखा रहा था हल मीन्स सॉल्व नहीं किया था वहाँ एक बालक था कौन की गोपाल कृष्ण यहाँ क्या कहता है कि सबका सब प्रॉब्लम का हल निकाल कर आया था ही सॉल्व एवरी क्वेश्चन ऑफ दैट मैथमेटिक्स प्रॉब्लम ओके फॉर दैट पर्पज टीचर व्हाट ही डिड शिक्षक महोदय ने सब छात्रों के सामने गोपाल कृष्ण की पीठ थपथपाई यस ही गेव ही प्रेज्ड हिम एंड ना हेल्थ शबाष अंत हेल्ती होदल सो बेन्नु पीठ अंदर ऐनो बेन्नु ओके सो पीठ ओके और वी विल कॉल द शोल्डर आल्सो ಶೋಲ್ಡರ್ ಅಂದರೆ ಪೀಠ ಅಂದ್ರೆ ಏನಾಗುತ್ತೆ ನಾವು ಹಿಂದೆ ನಮ್ಗೆ ಏನು ಮಾಡ್ತಾರೆ ಬೆನ್ನಿಗೆ ಅಥವಾ ಬ್ಯಾಕಿಗೆ ಅಥವಾ ಶೋಲ್ಡರ್ ಕಡೆ ಇಲ್ಲೇನು ಶಬಾಷ್ ಮಾಡ್ತಾ ಹೋದಲ್ಲ ಸೊ ನಾವೇನು ಮಾಡ್ತೀವಿ ಬೆನ್ನು ಅಥವಾ ಹಿಂದಿನ ಭಾಗಕ್ಕೆ ಏನು ಮಾಡ್ತಾರೆ ಅವರು ಶಿಕ್ಷಕರು ಶಬಾಷ್ ಅಂತ ಹೇಳ್ತಾರೆ ಅವ್ರು ಉನ್ಕೆ ಸಹಿ ಸವಾಲೊಂಕಿ ಪ್ರಶಂಸಾ ಕರ್ತೆ ಹುಯೆ ಪುರಸ್ಕಾರ ಏಕ್ ಕಲಂ ದೀದೆಯ ಅವ್ರು ಯಾವ ಕಾರ್ತಾ ಕಿ ವಹಾ ಸಬ್ ಆನ್ಸರ್ ಸಬ್ ಉತ್ತರ ಕ್ಯಾಕಿ ಸಹಿತಾ ತೊ ಇಸ್ಕೆ ಇಸ್ಕೆ ಕಾರಣ ಪುರಸ್ಕಾರ ರೂಪ ಮತ್ಲಬ್ ಆಸ್ ಅ ಪ್ರೈಸ್ ಅದಲ್ಲ ನಾವೇನಾದ್ರು ವಿನ್ ಆದರೆ ಅಥವಾ ಏನಾದರೂ ಕಾಂಪಿಟೇಷನ್ ಫಸ್ಟ್ ಬಂದರೆ ವಿ ವಿಲ್ ಗಾಟ್ ಅ ಒನ್ ಪ್ರೈಸ್ ಎಸ್ ಫಾರ್ ದ್ಯಾಟ್ ಲೈಕ್ ದ್ಯಾಟ್ ಟೀಚರ್ ಆಲ್ಸೋ ಹೀ ಗೇವ್ ಅ ಒನ್ ಪೆನ್ ಟು ದ್ಯಾಟ್ ಬಾಯ್ ಎಸ್ ಹಿಯರ್ ಕಲಂ ಮೀನ್ಸ್ ಕಲಂ ಕಲಂ ಮೀನ್ಸ್ ಪೆನ್ ಓಕೆ ಕಲಂ ಅಂದ್ರೆ ಏನು ಪೆನ್ ಪೆನ್ ಅನ್ನು ಏನು ಮಾಡ್ತಾರೆ ಅವನು ಆ ಯಾರಿಗೆ ಆ ಹುಡುಗನಿಗೆ ಕೊಡ್ತಾನೆ ಗೋಪಾಲ ಕೃಷ್ಣ ಕಲಂ ಲೇನೆ ಸೇ ಪಹಲೆ ಹಿ ಫೂಟ್ ಫೂಟ್ ಕರ್ ರೋನೆ ಲಗಾ ಪರಂತು ಯಹಾ ಕ್ಯಾ ಹುವಾ ಕಿ ಯಹಾ ಶಿಕ್ಷಕ ಕ್ಯಾ ಕರ ರಹಾ ಹೈ ಕಿ ಕಲಂ ದೇ ರಹಾ ಹೈ ಗೋಪಾಲ ಕೃಷ್ಣ ಕೋ ಫಿರ್ ಭಿ ವಹಾ ಗೋಪಾಲ ಕೃಷ್ಣ ಕ್ಯಾ ಕ್ಯಾ ವಹಾ ಕಲಂ ಲೇನೆ ಸೇ ಪಹಲೆ ಹಿ ವಹಾ ರೋನೆ ಕೆ ಲಿಯೆ ಚಾಲೂ ಕರ್ತಾ ಹೈ ಯಸ್ ಕ್ಯೂ ರೋತಾ ಹೈ ಯಹಾ ದೇಖೆಂಗೆ ಯಸ್ ಯಹಾ ರೋನಾ ಮತ್ಲಬ Yes,
रोना मतलब यहाँ क्या है कि क्राइंग, रोने के लिए क्या करता है, चालू करता है। और छात्र, छात्र मीन्स स्टूडेंट, छात्र स्टूडेंट, ओके। यहाँ शिक्षक ने क्या कह दे कि पुरस्कार रूप मतलब प्राइज, पुरस्कार रूप मीन्स एज अ प्राइज, ओके। पुरस्कार रूप से क्या करता है कि विद्यार्थी को वहां गोपाल कृष्ण को कह देते हैं कि कलम देने से वहां रोने के लिए चालू करता है। नेक्स्ट, शिक्षक महोदय ने गोपाल कृष्ण को फूट फूट कर रोते हुए देखा तो वे हैरान हो गए। उन्होंने गोपाल से पूछा, मैंने तो तुम्हारी प्रशंसा की है और तुम्हें पुरस्कार भी दिया है, ऐसे में रोने का क्या कारण है? बालक गोपाल कृष्ण रोते हुए बोले, गुरुजी मैं आपके स्नेह और इस पुरस्कार के योग्य नहीं हूँ। सारे सवाल मैंने अपने भाई से हल करवाई है, इसलिए मैं प्रशंसा और पुरस्कार की अपेक्षा सजा पाने का हकदार हूँ। यहाँ क्या हुआ था कि एक कलम देने से क्या किया था कि रोने के लिए चालू किया था ना, क्योंकि शिक्षक महोदय ने गोपाल कृष्ण को फूट फूट कर रोते हुए, फूट फूट कर मैं सुट बिकर से अड़ते रहते हो ना, वेरी बैडली इज क्राइंग, ओके। सो व्हाई इज क्राइंग, सो व्हेन दैट टीचर सॉ नो दैट बॉय गोपाल कृष्ण गोखले, ही सरप्राइज व्हाई ही इज क्राइंग। सो आफ्टर दैट क्या हुआ था कि वहाँ बहुत रोने लगने पर क्या करता है कि शिक्षक को बहुत क्या होता है कि हैरान हो जाता है, हैरान मीन सरप्राइज, ही शॉक्ड, व्हाई ही इज क्राइंग, बिकॉज आई गेव हिम अ प्राइज लाइक अ पेन, बट अगेन ही इज क्राइंग मीन्स व्हाट हैपेंड। फॉर दैट पर्पस उन्होंने गोपाल से पूछा, मैंने तो तुम्हारी प्रशंसा की है और तुम्हें पुरस्कार भी दिया है, ऐसे में रोने का क्या कारण है? यस, मैंने आपको पुरस्कार भी दिया है एंड प्रशंसा भी किया है, फिर भी आप क्या कर रहे हैं कि रो रहे हैं, रोने के लिए क्या कारण है? सो ही आस्क्ड टू दैट गोपाल कृष्ण, बिकॉज व्हाई यू आर क्राइंग, आई गेव यू अ पेन एंड आई गेव आई व्हाट आई अप्रिशिएट बट व्हाट यू डिड नो बिकॉज यू डिड ऑल द व्हाट प्रॉब्लम सॉल्व, फॉर दैट पर्पस आई अप्रिशिएट ऑल्सो एंड अदर देन ऑल्सो यू आर क्राइंग, फॉर दैट व्हाट हैपन्ड इन दैट टाइम दैट बॉय टोल्ड गोपाल, बालक गोपाल कृष्ण रोते हुए बोले, गुरुजी मैं आपके स्नेह और इस पुरस्कार के योग्य नहीं हूँ, सारे सवाल मैंने अपने भाई से हल करवाई है, इसलिए मैं प्रशंसा और पुरस्कार की अपेक्षा सजा पाने का हकदार हूँ। यहाँ क्या हुआ था कि क्यों रो रहा था कि यह सब उत्तर क्या किया था, वहाँ अपने भाई से हल करके लेकर आया था, तो वहाँ गुरु ने क्या किया था कि पुरस्कार के रूप में एक कलम दिया था, तो इसके लिए वहाँ क्या होता है कि उसको बहुत दुख होता है, क्योंकि सचमुच वहाँ उत्तर किसने दिया था कि उसका भाई ने सब कुछ हल करके दिया था, तो यहाँ अपने गुरु को बोलते हैं कि यहाँ मेरा भाई ने मुझे सब उत्तर हल करके दिया है और मैं आपका प्रशंसा के और आपका क्या पुरस्कार के योग्य नहीं हूँ। यस, आई डिड नॉट एबल टू टेक अप्रिशिएशन फ्रॉम यू बिकॉज आई डिडंट डू दैट वर्क डिड बाय माय ब्रदर एंड ही सॉल्व दैट ऑल द क्वेश्चंस, फॉर दैट पर्पस I am very what feeling bad. So he for that purpose he is crying. And again he is telling her, I am not able to take a appreciation and gift from you. I am able to take only punishment from you. ನೀವಾದ್ರೂ ಹೇಳ್ತಿದ್ರಾ ಇಲ್ಲ ನಾನ್ ಮರ್ಕೊಂಡ್ ಬಂದಿನ ಮ್ಯಾಮ್ ಅಂತ ಹೇಳ್ತೀನಿ, ಇದನ್ನ ಯಾರು ಮಾಡ್ಕೊಟ್ಟಾರೆ, ಯಾರೋ ಒಂದು ಡ್ರಾಪ್ ಮಾಡ್ಕೊಟ್ಟಿರ್ತಾರೆ, ಇದನ್ನ ಯಾರು ಮಾಡಿದ್ದಾರೆ, ಇಲ್ಲ ಮೇಡಮ್ ನಾನೇ ಮಾಡಿದ್ದು ಅಂತೀರಿ, ಯಾರೋ ನಿಮ್ಮ ಮಮ್ಮಿನ ಪಪ್ಪನ ಅಥವಾ ನಿಮ್ಮ ಅಣ್ಣನೋ ಮಾಡಿರ್ತಾರೆ ಕೆಲವೊಂದು ಟೈಮಲ್ಲಿ, ಬಟ್ ವಾಟ್ ಯು ವಿಲ್ ಸೇ ನೋ ಮ್ಯಾಮ್ ಐ ಓನ್ಲಿ ಡಿಡ್ ಮ್ಯಾಮ್ ನಾನೇ ಮಾಡಿದ್ದೀನಿ ಮ್ಯಾಮ್ ಅಂತೀರಿ, ಬಟ್ ಯರ್ ಸಿ ಅವ್ನು ಪೆನ್ ಕೊಟ್ಟ ಅಂತ ಹೇಳ್ಕೊಂಡು ಖುಷಿಯಲ್ಲಿ, ಅಪ್ಪ ನಾನೇ ನನಗೆ ಪೆನ್ ಕೊಟ್ಟರು ಅಂತ ಹೇಳ್ಕೊಂಡು ಖುಷಿಯಲ್ಲಿ ಹೋದ್ನ, ನೋ ಈ ಟೋಲ್ಡ್ ವಾಟ್ ಟ್ರೂತ್ನೆಸ್,
ಅದಲ್ಲ ನಿಜ ನಿಜ ಅಂತ ಹೇಳ್ದ ಅವನು ಸಚ್ಚಾಯಿಗ ಸಾಮ್ನಾ ಕ್ಯಾ ವಹಾ ಎಸ್ ನಹೀ ತೋ ವಹಾ ಕ್ಯಾ ಕರ್ತಾ ಥಾ ಕಿ ಕಲಮ್ ಲೇಕರ್ ಖುಷಿ ಸೇ ಆತಾ ಥಾ ಪರ್ ವಹಾ ಕ್ಯಾ ಕ್ಯಾ ಕಿ ಕಲಮ್ ಲೇನೆ ಪರ್ ಹಿ ಉನ್ಕೋ ಆಸು ಆ ಗಯಾ ಯಹಾ ಕ್ಯಾ ಹೈ ಕಿ ವಹಾ ಅಪ್ನಾ ಜೀವನ್ ಮೇ ಸಚ್ಚಾಯಿ ಕಾ ಬಾರೇ ಮೇ ಬತಾಯತೆ ಹೈ ಯಹಾ ಹೈರಾನ್ ಮೀನ್ಸ್ ಸರ್ಪ್ರೈಸ್ ಹೈರಾನ್ surprise okay then yogya able then maha satya means satya truth then nidharta ಡರ್ ಅಂದ್ರೆ ಹೆದರಿಕೆ ಓಕೆ ಫಿಯರ್ ನಿಧರ್ತಾ ಮೀನ್ಸ್ ಫಿಯರ್ಲೆಸ್ನೆಸ್ ಓಕೆ ಹೆದರಿಕೆ ಇಲ್ಲದಿರುವಂಥದ್ದು ಫಿಯರ್ ಫಿಯರ್ಲೆಸ್ನೆಸ್ ಓಕೆ ದೆನ್ ನೆಕ್ಸ್ಟ್ ಉನ್ಕೆ ಶಿಕ್ಷಕನೇ ಅಪನಿ ಸತ್ಯನಿಷ್ಠ ಔರ್ ನಿಡರ್ತಾ ಸೇ ಪ್ರಭಾವಿತ ಹೋಕರ್ ಉನ್ಹೇ ಗಲೆ ಲಗಾ ಲಿಯಾ ಶಿಕ್ಷಕ ಗೋಪಾಲ್ ಕೃಷ್ಣಗೆ ಪೀಠ ಥಪಥಪಾತೆ ಹುಯೇ ಬೋಲೆ ಅಬ್ ಯಹಾ ಕಲಂ ತುಮಾರಿ ಇಮಾನದಾರಿ ಔರ್ ಸಚ್ಚಾಯಿ ಕಾ ಪುರಸ್ಕಾರ ಹೈ ಇಸ್ ಪರ್ ತುಮಹಾರಾ ಹಿ ಅಧಿಕಾರ ಹೈ ಬಾಲಕ್ ಗೋಪಾಲ್ ಕೃಷ್ಣನೇ ಪುರಸ್ಕಾರ ಲಿಯಾ ಔರ್ ಜೀವನ್ ಭರ್ ಸಚ್ಚಾಯಿ ಔರ್ ಇಮಾನದಾರಿ ಕೆ ರಾಸ್ತೆ ಪರ್ ಚಲನೆ ಕಿ ಪ್ರತಿಷ್ಠಾ ಪ್ರತಿಜ್ಞಾ ಕಿ ಔರ್ ಕ್ಯಾ ಹೋತಾ ಹೈ ಕಿ ಯಹಾ ಬಾಲಕ್ ಕೋ ರೋನೆ ಆತಾ ಹೈ ತೋ ವಹಾ ಗುರು ಪೂಛ್ತಾ ಹೈ ಕಿ ಕ್ಯೂ ರೋ ರಹಾ ಹೈ ಇಸ್ಕೆ ಬಾದ ಶಿಕ್ಷಕ ಕ್ಯಾ ಕರ್ತೇ ಹೈ ಕಿ ಯಹಾ ಕ್ಯಾ ಬಾಲಕ್ ನೇ ಕ್ಯಾ ಕಹೆನಾ ಕಿ ಸಚ್ಚಾಯಿ ಬೋಲಾ ಥಾ ಎಸ್ ನಿಜ ಅವನು ಹೇಳ್ತಾರೆ ಹೌದಲ್ಲ ಸೊ ಇನ್ಕಾ ಸಚ್ಚಾಯಿ ಔರ್ ನಿಡರ್ತಾ ಶಿಕ್ಷಕರಿಗೆ ನಿಡರ್ತಾ ಅಂದೇನು ಹೆದರಿಕೆ ಇಲ್ಲದಿದ್ದರು ಫಿಯರ್ಲೆಸ್ನೆಸ್ ಸೊ ನಾವು ಇಲ್ಲ ಟೀಚರ್ ಹೊಡಿಬೋದು ಅಂತ ಅಥವಾ ನಾವು ಪನಿಷ್ಮೆಂಟ್ ಕೊಟ್ರೆ ಅಂತ ಹೇಳಿ ಹೆದರಿಕೆಯನ್ನು ಬಾಯಿನ ಮುಚ್ಕೊಂಡಿಲ್ಲ ಅವನು ಹಿ ಟೋಲ್ಡ್ ವಾಟ್ ಟ್ರೂತ್ ಇಸ್ ದೇರ್ ನೋ ಆಲ್ರೆಡಿ ಹಿ ಟೋಲ್ಡ್ ಆ್ಯಂಡ್ ಹಿ ಟೋಲ್ಡ್ ಐ ಆಮ್ ಏಬಲ್ ಟು ಟೇಕ್ ಅ ಪನಿಷ್ಮೆಂಟ್ ಫ್ರಾಮ್ ಯು ಪನಿಷ್ಮೆಂಟ್ ಅಂತ ತಗೊಳಿಕ್ ನಾನು ಏಬಲ್ ಇದ್ದೀನಿ ನಿಮ್ಮ ಕಡೆಯಿಂದ ಗಿಫ್ಟ್ ತಗೊಳಿಕ್ ಏಬಲ್ ಇಲ್ಲ ಅಂತ ಹೇಳ್ತಾರೆ ನೀವು ಯಾರಿಗೆ ಬಂದು ಪನಿಷ್ಮೆಂಟ್ ಕೊಡಿ ಮೇಡಮ್ ಅಂತ ಹೇಳ್ತೀರಿ ನೋ ಹೌದಲ್ಲ ಪನಿಷ್ಮೆಂಟ್ ಕೊಡ್ತಾ ಇದ್ರೇ ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ರೈಟ್ ಸೊ ಬಟ್ ಹಿಯರ್ ವಾಟ್ ಹಿ ಡಿಡ್ ಗೋಪಾಲಕೃಷ್ಣ ಅವರು ಏನು ಮಾಡಿದ್ರು ಪನಿಷ್ಮೆಂಟ್ ಕೊಡಿ ನಾನು ನಿಮ್ಗೆ ಪ್ರೈಸ್ ತಗೊಳ್ಳಿಕ್ಕೆ ಏಬಲ್ ಇಲ್ಲ ಅಂತ ಹೇಳಿದ ತಕ್ಷಣ ಗುರುಗಳಿಗೆ ಏನಾಗುತ್ತೆ ಓ ಇವನು ಏನು ತನ್ನ ನಿಧಾರ್ಥ ಫಿಯರ್ಲೆಸ್ ಫಿಯರ್ ಅವನಿಗೆ ಇಲ್ಲ ಇನ್ನೂ ಯಾವ ಥರದ ಫಿಯರ್ ಇಲ್ಲ ಆದರೂ ನಾನು ಹೆದರಿಕೆ ಇಲ್ಲದೇನು ನಮ್ಮ ಹತ್ರ ಎಲ್ಲ ವಿಷಯ ನಿಜವನ್ನು ಹೇಳಿದಾನಲ್ಲ ಅಂತ ಹೇಳ್ಕೊಂಡು ದಟ್ ಗುರು ಈ ಗೇವ್ ದ ಗಿಫ್ಟ್ ಟು ದಟ್ ಬಾಯ್ ಆ್ಯಂಡ್ ಈಸ್ ಟೆಲಿಂಗ್ ದಿಸ್ ಇಸ್ ನಾಟ್ ಫಾರ್ ಯುವರ್ ಸಾಲ್ವಿಂಗ್ ಕ್ವಶನ್ ಸಾಲ್ವಿಂಗ್ ಮೆಥಮೆಟಿಕ್ಸ್ ಅಂತ ಸಾಲ್ವ್ ಮಾಡ್ತಾ ಕೊಡ್ತಾ ಇಲ್ಲ ನಿನಗೆ ಐ ಆಮ್ ಗಿವಿಂಗ್ ದಿಸ್ ಗಿಫ್ಟ್ ಫಾರ್ ಯುವರ್ ಟ್ರೂತ್ನೆಸ್ ಎಸ್ ಆ್ಯಂಡ್ ಯುವರ್ ಹಾನೆಸ್ಟಿ ನಿನ್ನ ಪ್ರಾಮಾಣಿಕತೆಗೆ ಮತ್ತು ನಿನ್ನ ನಿಜ ಮಾತಾಡಿದ ಹೌದಲ್ಲ ಸತ್ಯನಿಷ್ಠೆಗೆ ನಾನು ನಿನಗೆ ಇದನ್ನ ಗಿಫ್ಟ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಆರ್ ಯಹಾ ಕ್ಯಾ ಅಧಿಕ ಆರ್ ಇಸ್ ಪರ್ ಸಿರ್ಫ್ ಆಪ್ಕಾಯಿ ಅಧಿಕಾರ ಹೇ ಔರ್ ಯಹಾ ಬೋಲ್ತಾ ಹೇ ಕಿ ಇಸ್ಕಾ ಅಧಿಕಾರ ಸಿರ್ಫ್ ಆಪ್ಕೋ ಹೇ ಕ್ಯೂಕಿ ಕಿಸ್ ಕಿಸಿನ ಭೀ ಸಚ್ ನಹೀ ಬೋಲಾ ಥಾ ಎಸ್ ಆಪ್ಕೋ ಮೇ ಯಹಾ ಗಣಿತ ಕಾ ಪ್ರಶ್ನೆ ಹಲ್ ಕರ್ನೆಕ್ಕೆ ಲೇ ನಹೀ ದೇ ರಹಾ ಹೂ ಯಹಾ ಆಪ್ಕೋ ಸಚ್ಚಾಯಿ ಔರ್ ಸತ್ಯನಿಷ್ಠೆ ಬಾರೇ ಮೇ ಆಪ್ಕೋ ಮೇ ಯಹಾ ಕಲಮ್ ದೇ ರಹಾ ಹೂ ಐಸಾ ಗುರು ಬೋಲ್ತೇ ಹೇ ಔರ್ ಕ್ಯಾ ಕರ್ತೇ ಹೇ ಕಿ ಯಹಾ ಪುರಸ್ಕಾರ ಲಿಯಾ ಔರ್ ಜೀವನ್ ಭರ್ ಸಚ್ಚಾಯಿ ಔರ್ ಇಮಾನದಾರಿ ಸೇ ರಹನೆಕ್ಕೆ ಲೇ ಕ್ಯಾ ಕ್ಯಾ ಕಿ ವಹಾ ಪ್ರತಿಜ್ಞಾ ಕರ್ತಾ ಹೇ ಪ್ರತಿಜ್ಞಾ ಮೀನ್ಸ್ ಪ್ರಾಮಿಸ್ ಸೊ ಆ್ಯಂಡ್ ಈ ಟುಕ್ ಅ ಪ್ರಾಮಿಸ್ ಇನ್ ಮೈ ಹೋಲ್ ಲೈಫ್ ಐ ವಿಲ್ ಓನ್ಲಿ ಟೇಕ್ ಅ ಲೀಡ್ ಆಫ್ ವಾಟ್ ಹಾನೆಸ್ಟಿ ಆ್ಯಂಡ್ ಟ್ರೂತ್ನೆಸ್ ಓಕೆ ಸೊ ಪ್ರತಿಜ್ಞಾ ಪ್ರಾಮಿಸ್ ಯಾವ ಕ್ಯಾ ಬೋಲ್ತಾ ಹೇಗೆ ನನ್ನ ಜೀವನದಲ್ಲಿ ನಾನು ಮುಂದೆ ಯಾವಾಗಲೂ ಏನಾಗ್ತೀನಿ ಸತ್ಯ ಮತ್ತು ಪ್ರಾಮಾಣಿಕತೆಯಿಂದ ಜೀವನ ನಡೆಸ್ತೀನಿ ಅಂತ ಹೇಳ್ಕೊಂಡು ಅವನು ಏನು ಹೇಳ್ತಾನೆ ಪ್ರತಿಜ್ಞೆ ಅಥವಾ ಪ್ರಾಮಿಸ್ ಮಾಡ್ತಾನೆ ಓಕೆ ಸೊ ವಾಟ್ ಯು ಅಂಡರ್ಸ್ಟ್ಯಾಂಡ್ ಫ್ರಾಮ್ ದಿಸ್ ಲೆಸನ್ ಓಕೆ ಡಿಸ್ಕಸ್ ವಿತ್ ಯುವರ್ ಪ್ಯಾರೆಂಟ್ ಆರ್ ಹೂ ಇಸ್ ವಿತ್ ಯು ಓಕೆ ಸೊ ಹಿಯರ್ ಮೇನ್ಲಿ ವಾಟ್ ದಟ್ ಬಾಯ್ ಗೋಪಾಲಕೃಷ್ಣ ಗೋಖಲೆ ಹಿ ಟೋಲ್ಡ್ ವಾಟ್ ಟ್ರೂತ್ ಓಕೆ ಆ್ಯಂಡ್ ವೆನ್ ದ ಟೀಚರ್ ಗೇವ್ ದಟ್ ಪ್ರೈಸ್ ದೆನ್ ಹಿ ಡಿಂಟ್ ಅಕ್ಸೆಪ್ಟ್ ಹೌದಲ್ಲ ಸುಮ್ಮನೆ ಪ್ರೈಸ್ ಕೊಟ್ಟರೆ ಅಕ್ಸೆಪ್ಟ್ ಮಾಡಿದ್ನ ಅವನು ಬಿಕಾಸ್ ದಟ್ ಆಲ್ ದ ಕ್ವಶನ್ ಸಾಲ್ವ್ ಬೈ ಹಿಸ್ ಬ್ರದರ್ ಫಾರ್ ದ್ಯಾಟ್
reason he didn't took the what prize. ಹೌದಲ್ಲ, ನಾವಾದ್ರೆ ಏನು ಮಾಡ್ತೀವಿ ಎಕ್ಸಾಮಲ್ಲಿ ಎಷ್ಟು ಚೆನ್ನಾಗಿ ಓದ್ಕೊಂಡು ಚೆನ್ನಾಗಿ ನಮ್ಗೆ ಎಷ್ಟು ಬರುತ್ತೆ ಅಷ್ಟು ಬರಿಬೇಕು, ಅದನ್ನ ಬಿಟ್ಟು ಇನ್ನೊಬ್ಬರ ಕಡೆ ಕೇಳೋದು ಓದೋ ನೋಡ್ಕೊಂಡು ಬರೆಯೋದು ಮಾಡಬಾರ್ದು. ಅವಾಗ ಏನಾಗುತ್ತೆ, ದಟ್ ಈಸ್ ನಾಟ್ ಯುವರ್ ಪ್ರೈಸ್. ಆ ಥರ ಏನಾದ್ರು ಮಾಡ್ಕೊಂಡು ನೀವು ಫಸ್ಟ್ ಬಂದರು ಅದು ನೀವು ಬಂದಿರೋ ಫಸ್ಟ್ ಅಲ್ಲ. ಎಸ್, ಇನ್ನೊಬ್ಬರ ಕಡೆ ನೋಡಿಕೊಂಡು ಕೇಳ್ಕೊಂಡು ಬರ್ದಿರೋದು ಅಂದರೆ ಆ ಥರ ನಾವು ಯಾವಾಗಲೂ ಮಾಡಬಾರ್ದು. ಹೌ ಮಚ್ ವಿ ನೋ ದ್ಯಾಟ್ ಮಚ್ ಯು ಹ್ಯಾವ್ ಟು ಡೂ ಆ್ಯಂಡ್ ಎವ್ರಿ ಟೈಮ್ ಯು ಹ್ಯಾವ್ ಟು ಟಾಕ್ ಓನ್ಲಿ ಟ್ರೂತ್. ಓಕೆ, ಯಾವಾಗಲೂ ನಾವು ಸತ್ಯವನ್ನು ಮಾತಾಡಬೇಕು. ಎಸ್, ಬಿ ಇನ್ ಅ ಹಾನೆಸ್ಟಿ, ಹಾನೆಸ್ಟಿ ರೂಲ್ಸನ್ನು ಫಾಲೋ ಮಾಡಬೇಕು. ಅದಲ್ಲ, ಪ್ರಾಮಾಣಿಕತೆಯಿಂದ ಹೇಳಿದ ನಾವು, ನಮ್ಮ ಅಣ್ಣನೇ ಮಾಡಿಕೊಟ್ಟಿದ್ದು ನಾನು ಮಾಡಿಲ್ಲ ಅಂತ ಹೇಳ್ಕೊಂಡು. ಓಕೆ, ಬಿಕಾಸ್ ಇಫ್ ಹಿ ವಿಲ್ ನಾಟ್ ಟೋಲ್ಡ್ ಮೀನ್ಸ್ ದ ಟೀಚರ್ ಆಲ್ಸೋ ಹಿ ಡೋಂಟ್ ನೋ ಹೂ ಡಿಡ್ ದ್ಯಾಟ್ ಕ್ವಶನ್ ಆನ್ಸರ್, ರೈಟ್? ಬಟ್ ಆಲ್ಸೋ ಹಿ ಟೋಲ್ಡ್ ಆ್ಯಂಡ್ ವಿತ್ ವಾಟ್ ಫಿಯರ್ಲೆಸ್ನೆಸ್, ಯಾವುದೇ ಹೆದರಿಕೆ ಇಲ್ಲ, ನನಗೆ ಆ ಟೀಚರ್ ಹೊಡಿಬಹುದು ಅಂತ ಹೊಡೆದ್ರೂ ಹೊಡಿಲಿ ಒಟ್ಟೆ ಏನಾದರೂ ಇರಲಿ ನಾನು ನಿಜ ಹೇಳ್ಬೇಕಂತ ಏನು ಮಾಡ್ತಾರೆ ಅವರು, ಹೆದರಿಕೆ ಇಲ್ಲ ಅಂತ ಹೇಳ್ತಾರೆ. ಸೊ ವಿ ಹ್ಯಾವ್ ಟು ಫಾಲೋ ಆಲ್ ಗುಡ್ ಥಿಂಗ್ಸ್ ಆರ್ ಗುಡ್ ಥಾಟ್ಸ್ ಇನ್ ಅವರ್ ಲೈಫ್. ಓಕೆ, ಸೊ ಸ್ಪೀಕ್ ಗುಡ್ ವೇ ಆ್ಯಂಡ್ ಸ್ಪೀಕ್ ಟ್ರೂತ್. ಓಕೆ, ಆ್ಯಂಡ್ ಬಿ ಪೊಲೈಟ್ ಆ್ಯಂಡ್ ಬಿ ಅ ಹಾನೆಸ್ಟ್. ಓಕೆ, ಹಾನೆಸ್ಟ್ ಆಗಿರ್ಬೇಕು ನಾವು. ಆ್ಯಂಡ್ ಇಫ್ ಯು ಡಿಡ್ ಮಿಸ್ಟೇಕ್ ನೋ ಅಗ್ರಿ ದಟ್, ಏನೋ ಒಂದು ಮಿಸ್ಟೇಕ್ ಆಯಿತು ಅಥವಾ ಏನೋ ಒಂದು ತಪ್ಪಾಯ್ತಾ, ವಿ ಹ್ಯಾವ್ ಟು ಅಗ್ರಿ ದಟ್, ಅಗ್ರಿ ಆಗಬೇಕು, ಹೌದು ನಾನು ಇದು ಏನೋ ಒಂದು ಮಿಸ್ಟೇಕ್ ಆಗಿತ್ತಾ, ಓಕೆ ನೆಕ್ಸ್ಟ್ ಟೈಮ್ ನಾನು ಕರೆಕ್ಟ್ ಮಾಡ್ಕೋತೀನಿ ಅಂತ. ಓಕೆ, ಡೋಂಟ್ ಬಿ ಅ ಆರ್ಗ್ಯೂ, ಆರ್ಗ್ಯೂ ಆಗೋದು ಆರ್ಗ್ಯೂ ಮ್ಯಾನ್ಗಳಾಗಬಾರ್ದು. ಓಕೆ, ಸೊ ಹಿಯರ್ ಯುವರ್ ಲೆಸನ್ ಕಂಪ್ಲೀಟೆಡ್. ಐ ವಿಲ್ ಸೆಂಡ್ ಯು ಅ ಪಿ ಡಿ ಎಫ್ ಫೈಲ್ ಆಫ್ ಲೆಸನ್ ನಂಬರ್ 3 ಆ್ಯಂಡ್ ಐ ಹೋಪ್ ಆಲ್ರೆಡಿ ಯು ರೋಡ್ ಫಸ್ಟ್ ಲೆಸನ್ ಆ್ಯಂಡ್ ಸೆಕೆಂಡ್ ಲೆಸನ್. ಆ್ಯಂಡ್ ವೆನ್ ಯು ವಿಲ್ ಫ್ರೀ ನೋ ಜಸ್ಟ್ ಕಮ್ ಟು ಸ್ಕೂಲ್ ಆ್ಯಂಡ್ ಟೇಕ್ ಅ ಕರೆಕ್ಷನ್, ಸಾರಿ ಟೇಕ್ ಅ ವಾಟ್ ಚೆಕ್, ಓಕೆ, ಫ್ರಾಮ್ ಯುವರ್ ಟೀಚರ್. ಆ್ಯಂಡ್ ನಾಟ್ ಓನ್ಲಿ ಐ ಆಮ್ ಟೆಲಿಂಗ್ ಹಿಂದಿ, ಆಲ್ಸೋ ಬಟ್ ಐ ಆಮ್ ಟೆಲಿಂಗ್, ನಿಮ್ದು ಬರ್ದಾಗಿದ್ರೆ ಬಂದು ಚೆಕ್ ಮಾಡಿಸ್ಕೋಬೇಕು, ಕರೆಕ್ಷನ್ ಮಾಡಿಸ್ಕೋಬೇಕು ಎಲ್ಲ ಟೀಚರ್ ಕಡೆ ಬಂದು. ಓಕೆ, ಸೊ ಹಿಯರ್ ಒನ್ ಮೋರ್ ಇಸ್ ದೇರ್. ಇನ್ ದ ಪ್ರೀವಿಯಸ್ ಕ್ಲಾಸ್ ಐ ಟೋಲ್ಡ್ ಲಿಟ್ಲ್ ಬಿಟ್ ಆಫ್ ಸಂಜ್ಞಾ. ಓಕೆ, ಸಂಜ್ಞಾ ಅಂದರೆ ಬಾರಿ ಮೇಲೆ ಹಾಕೋ ಬಧಾಯ. ಸಂಜ್ಞಾ ಮೀನ್ಸ್ ನಥಿಂಗ್, ಇಟ್ ಈಸ್ ಅ ವಾಟ್ ನೌನ್. ಓಕೆ, ಹೌ ವಿ ವಿಲ್ ಲರ್ನ್ ಇನ್ ಇಂಗ್ಲೀಷ್, ದ ನೇಮ್ ಆಫ್ ದ ಪರ್ಸನ್, ನೇಮ್ ಆಫ್ ದ ಎನಿಮಲ್, ನೇಮ್ ಆಫ್ ದ ಪ್ಲೇಸ್ ಆರ್ ನೇಮ್ ಆಫ್ ದ ಥಿಂಗ್ಸ್ ಈಸ್ ಕಾಲ್ಡ್ ಅ ನೌನ್. ಲೈಕ್ ದ್ಯಾಟ್ ಓನ್ಲಿ ಸಂಜ್ಞಾ ಮೀನ್ಸ್ ಕ್ಯಾ ಹೇ ಕಿ ಸಂಜ್ಞಾ, ಇಟ್ ಈಸ್ ವಾಟ್ ನೌನ್. ಓಕೆ, ಸೊ ಯಹಾ ಕ್ಯಾ ಕಿ ವಸ್ತು, ಪ್ರಾಣಿ, ಪಕ್ಷಿ ಯಾ ಸ್ಥಲ್ ಕಾ ನಾಮ ಬತಾನೆ ವಾಲೇ ಶಬ್ದೋ ಕೋ ಕ್ಯಾ ಕಹತೆ ಹೇ ಕಿ ಹಮ್ ಸಂಜ್ಞಾ ಕಹತೆ ಹೇ. ಎಸ್, ಸೊ ಫಾರ್ ಎಕ್ಸಾಂಪಲ್ ಯಹಾ ಕ್ಯಾ ಹೇ ಕಿ ಬಿಜಾಪುರ ಆರ್ ವಿಜಯಪುರ, ವಿಜಯಪುರ ಯಹಾ ಕ್ಯಾ ಹೇ ಕಿ ಗಾಂವ್ ಕಾ ಸ್ಥಲ್ ಕಾ ನಾಮ ಯಹಾ ಕ್ಯಾ ಹೇ ಸಂಜ್ಞಾ ಹೇ. ಎಸ್, ದೆನ್ ರಮೇಶ್ ಯಹಾ ಕ್ಯಾ ಹೇ ಕಿ ನೇಮ್ ಆಫ್ ದ ಪರ್ಸನ್, ವ್ಯಕ್ತಿ ಕಾ ನಾಮ ಹೇ ಸಂಜ್ಞಾ ಹೇ. ಎಸ್, ಯಹಾ ಕ್ಯಾ ಸ್ಥಲ, ಪ್ರಾಣಿ, ಪಕ್ಷಿ ಯಾ ವಸ್ತು ಯಹಾ ಕ್ಯಾ ಹೇ, ಫಾರ್ ಎಕ್ಸಾಂಪಲ್ ಚೇರ್, ಮೇಜ್. ಓಕೆ, ಮೇಜ್ ಟೇಬಲ್. ಎಸ್, ಕುರ್ಸಿ. ಆಲ್ ಥಿಂಗ್ಸ್ ಸಬ್ ವಸ್ತು ಯಹಾ ಕ್ಯಾ ಬೋಲ್ತೆ ಕ್ಯಾ ಉಸ್ಕೋ ಸಂಜ್ಞಾ ಬೋಲ್ತಾ, ಆಲ್ರೆಡಿ ಐ ಶಾರ್ಟ್ಲಿ ಐ ಟೋಲ್ಡ್ ಯು. ಓಕೆ, ಸೊ ಫಾರ್ ಆಫ್ಟರ್ ದಿಸ್ ನೌನ್ ಆಫ್ಟರ್ ವಿಚ್ ಒನ್ ಇನ್ ದ ಪಾರ್ಟ್ ಆಫ್ ಸ್ಪೀಚ್ ದೇರ್ ಆರ್ 8 ಪಾರ್ಟ್ಸ್ ಆಫ್ ಸ್ಪೀಚ್ ಯಾ ಯಹಾ ಕ್ಯಾ ಹೇ ಕಿ ಸಂಜ್ಞಾ ಮೀನ್ಸ್ ನೌ, ಉಸ್ಕೆ ಬಾದ್ ಆತಾ ಹೇ ಕ್ಯಾ ಹೇ ಕಿ ಸರ್ವನಾಮ. ಓಕೆ, ಸರ್ವನಾಮ, ಸರ್ವನಾಮ ಮೀನ್ಸ್ ಪ್ರಣಾಮ. ಓಕೆ, ಬಿಕಾಸ್ ಇನ್ ಯೋರ್ ಟೆಕ್ಸ್ಟ್ ಬುಕ್ ಈಸ್ ದೇರ್ ಇನ್ ದ ಪೇಜ್ ನಂಬರ್ 15, ಆಲ್ ಆಫ್ ಯು ಓಪನ್ ಯುವರ್ ಪೇಜ್ ನಂಬರ್ 15 ಇನ್ ದ ಮೇನ್ ಆಫ್ ಫೋರ್ತ್, ಫೋರ್ತ್ ಮೇನ್ ಅಲ್ಲಿದೆ ನೋಡ್ರಿ, ಸಂಜ್ಞಾ ಶಬ್ದಕ್ಕೆ ಸ್ಥಾನ ಪರ್ ಪ್ರಯೋಗ ಕಿಯೇ ಜಾನೆ ವಾಲೆ ಶಬ್ದಕ್ಕೋ ಸರ್ವನಾಮ ಕಹತೆ ಹೇ. ಯಹಾ ಕ್ಯಾ ಹೇ ಕಿ ಸಬ್ ಅಕ್ಷರ, ಸಬ್ ವರ್ಡ್ಸ್ ಸಂಜ್ಞಾ ಹೇ, ಸಂಜ್ಞಾಕ್ಕೆ ಬದಲೆ ಆರ್ ಸಂಜ್ಞಾಕ್ಕೆ ಸ್ಥಾನ ಮೇ ಕ್ಯಾ ಯೂಸ್ ಕರ್ನೆ ವಾಲೆ ಯಾ ಲಿಖನೆ ವಾಲೆ ಶಬ್ದಕ್ಕೋ ಹಮ್ ಕ್ಯಾ ಕರ್ತೆ ಹೇ ಕಿ ಸರ್ವನಾಮ ಕಹತೆ ಹೇ. ಸೊ ಐ ವಿಲ್ ಟೇಕ್ ದಿಸ್ ಎಕ್ಸಾಂಪಲ್ ಒಂದು. ಓಕೆ, ಸೊ ಸೀ ಹಿಯರ್, ಫಸ್ಟ್ ಒನ್ ರಮೇಶ್ ಏ ಲಡಕಾ ಹೈ. ಓಕೆ, ಸೊ ಹಿಯರ್ ರಮೇಶ್ ಏ ಲಡಕಾ ಹೈ, ರಮೇಶ್ ಇಸ್ ಅ ಬಾಯ್. ಸೊ ಐ ವಿಲ್ ಕಂಟಿನ್ಯೂ ದಿಸ್ ಒನ್ಲಿ ಉಸ್ನೆ ರಾತ್ ಮೇ ಖಾನಾ ಖಾಯಾ.
ओके उसने रात में खाना खाया आई रोट हियर टू सेंटेंस सॉरी वन सेंटेंस एंड दिस इज अ नेक्स्ट सेंटेंस कंटिन्यू सेंटेंस रमेश एक लड़का है ओके रमेश इज अ व्हाट इज संज्ञा रमेश क्या है संज्ञा नेम ऑफ द पर्सन क्या है कि एक व्यक्ति का नाम है तो उसके बाद आता है क्या है सर्वनाम यहां मैंने सेकंड वाक्य में क्या लिखा है कि उसने रात में खाना खाया अवनु रात्रियಲ್ಲಿ ಊಟ ಮಾಡಿದನು उसने उसने किसने किसने रमेश ने उसने में रमेश ने मैंने यहां रमेश ने रात में खाना खाया नहीं लिखा है उसने रात में खाना खाया है ऐसा लिखा है यस यहां रमेश के बदले में मैंने क्या लिया है उसने शब्द लिया है यहां उसने शब्द क्या है कि सर्वनाम है यस उसने शब्द क्या है सर्वनाम है संज्ञा के स्थल में लिखने वाले शब्द को सर्वनाम कहते हैं संज्ञा के स्थल में लिखने वाले शब्द को सर्वनाम कहते हैं यस मैंने रमेश ने रात को खाना खाया ऐसे नहीं लिखा उसने उसने रात में खाना खाया उसने कल क्या पार्टी को जाने के लिए मना किया अंदर अवनो अवळु ही शी इट दे ಅಂತ ಹೇಳ್ತೀವಿ ಹೌದಲ್ಲ दैट इज ऑल कॉल्ड व्हाट सर्वनाम ओके तो सर्वनाम क्या क्या होता है उसने उनके इसने इससे हम तुम आप वह यह ओके ये सब क्या होता है कि सर्वनाम होता है तो मैं आपको क्या करूंगी कि एक दो एग्जांपल देती हूँ इधर ही सी हियर वन मोर इज एग्जांपल जैसे मंजुला बाजार गई उसने बाजार से सामान खरीदा मंजुला बाजार गई यहाँ मंजुला क्या है कि संज्ञा है नेम ऑफ द पर्सन व्यक्ति का नाम है उसने बाजार से सामान खरीदा उसने अवळु बाजार इंद अथवा मारुकट्टे इंद वस्तुगळन्नु कोंडुकोंडळु अवळु अंद्रे यार इल्लि उसने मीन्स हू यस उसने मीन्स सविता सॉरी मंजुळा यस मंजुळा ने बाजार से सामान लिया मंजुळा अंत बरेयोदु बदलागि नावु एनु बरेदिवि उसने अंत बरेद अवळु गोत्तायता अवळु इवनु अदु इदु ओके ಅದೆಲ್ಲ ನಾವು ಏನಂತ ಹೇಳ್ತೀವಿ ಸರ್ವನಾಮ ಅಂತ ಹೇಳ್ತೀವಿ ಸೊ ಅವಳು ಬಾಜಾರಿಂದ ಏನು ಮಾಡಿದ್ಲು ವಸ್ತುವನ್ನು ಕರೆದುಕೊಂಡ್ಲು ಅವಳು ಅವಳು ಅಂದರೆ ಮಂಜುಳಾ ಮಂಜುಳಾದ ಬದಲಾಗಿ ನಾವು ಏನನ್ನು ಮರೆತಾ ಇದ್ದೀವಿ ಅವಳು ಅಥವಾ ಅವನು ಅಥವಾ ಉಸ್ನೆ ಅಂತ ಬರೆದಿದ್ದೀವಿ ಓಕೆ ಸಿ ಹಿಯರ್ ಫಸ್ಟ್ ಒನ್ ಯದಿ ಹಿರೇಕಿ ಮಾಲಿಕ ಪತಾನಾಲಗೆ ತೋ ಡ್ಯಾಶ್ ಕ್ಯಾ ಕರೋಗೆ ತುಮ್ ಕ್ಯಾ ಕರೋಗೆ ತುಮ್ ತುಮ್ ಮೀನ್ಸ್ ನೀವು ಓಕೆ ನೀವೇನು ಮಾಡ್ತೀರಿ ಅದು ನೀನೇನು ಮಾಡ್ತೀಯಾ ಅಂತ ಹೇಳ್ಕೊಳ್ಳಿ ತುಮ್ ನೀನು ಗೋಪಾಲಕೃಷ್ಣ ಗೋಖಲೆ ಮಹಾನ್ ದೇಶಭಕ್ತ ಥೇ ಡ್ಯಾಶ್ ಜೀವನ್ಗೆ ಕೈ ಪ್ರಸಂಗ ಹೇ ಜೋ ಹಮೇ ಪ್ರೇರಿತ ಕರ್ತೆ ಹೇ ಕ್ಯಾ ಹೇ ಕಿ ಉನ್ಕೆ ಉನ್ಕೆ ಮೀನ್ಸ್ ಯಾರಿಲ್ಲಿ ಗೋಪಾಲಕೃಷ್ಣ ಒಬ್ಬರೇನು ಅಂದರೆ ಮಹಾನ್ ದೇಶಭಕ್ತರು ಓಕೆ ಅವರ ಜೀವನವು ನಮಗೇನು ಮಾಡ್ತದೆ ಬಹಳಷ್ಟು ಪ್ರೇರೇಪಣೆ ನೀಡುತ್ತೆ ಅವರ ಜೀವನ ಅಂದರೆ ಯಾರ ಜೀವನ ಗೋಪಾಲಕೃಷ್ಣ ಗೋಖಲೆ ಅವರ ಜೀವನ ಸೊ ಫಸ್ಟ್ ನಾವು ಸೆಂಟೆನ್ಸ್ ಅಲ್ಲಿ ಹೇಳಿದ್ದೇವಲ್ಲ ಗೋಪಾಲಕೃಷ್ಣ ಜಿ ಕ್ಯಾ ಹೇ ಯಾ ಏಕ ದೇಶಭಕ್ತ ಹೇ ಆರ್ ಉನ್ಕೆ ಉನ್ಕೆ ಅಂದರೆ ಅವರ ಓಕೆ ಅವರ ಜೀವನ ನಮ್ಗೆ ಏನು ಮಾಡ್ತಾ ಇದೆ ಬಹಳ ಪ್ರೇರೇಪಣೆ ನೀಡ್ತಾ ಇದೆ ಎಸ್ ಎವ್ರಿಬಡಿ ಯು ಅಂಡರ್ಸ್ಟುಡ್ ನೋ ಸೊ ಐ ವಿಲ್ ಸೆಂಡ್ ಯು ಇನ್ ಅ ಪಿ ಡಿ ಎಫ್ ಫೈಲ್ ಓನ್ಲಿ ಬಟ್ ಯು ಹ್ಯಾವ್ ಟು ರಿಮೆಂಬರ್ ವೆನ್ ಯು ಆರ್ ರೈಟಿಂಗ್ ಓಕೆ ಸಿ ತುಮ್ ಉನ್ಕೆ ತುಮ್ಹೇ ಉನ್ಹೇ ಉನ್ಕಾ ಮೈ ವೇ ये सब क्या है कि सर्वनाम है ओके सो हियर योर लेसन ऑल्सो कंप्लीटेड आई विल सेंड यू अ पीडीएफ फाइल एंड यू हैव टू राइट ऑल दोज थिंग्स एंड वन मोर टाइम आई विल रीड यू शब्दार्थ एंड यू हैव टू रीड द लेसन ऑल्सो लेसन ओद्कोबेकु शब्दार्थ ओद्कोबेकु एंड क्वेश्चन आंसर आवाग लेसन आद तक्षण पीडीएफ फाइल कळसिद मंद तक्षण ऐन माड्ता इरबेकु ओद्कोता इरबेकु ओके In the next class, I will send you PDF file. Shabdhat, Sadachar, Achha, Vyavahar, Virtue, Sanket, Ishara,
clue, signal. Svatantrata, azadi, freedom. Acharan, vyavahar, behavior. Prasang, prakaran, ghatana, contest, incident. Puraskar, swaroop, inaam ke roop mein, as a prize. Yogya, kabil, able. Satyanishtha, satya ke prati, drudh hona, aur sachai, truthfulness. Nidharta, na darne ka bhav, fearlessness. Pratijnya, vada, pledge or promise. Sabit, siddh, prude. Prashamsa ka patra, shabhashiya, tarif ke yogya, complimentary character. Achhar, sorry, samanarthi shabd, svatantrata, azadi, mukti, swadhinata. Balak, ladaka, bal, kishor. Achharya, hairani, achrak, sorry, achraj, anchaba, then puraskar, ina, tamaga, paritoshak, muhavare, idioms, okay, peethapthapana, means shabhashi dena. Gadgad hona, bahut prasanna hona. Then food kar rona, matlab bahut adhik se rona, jor se rona hai. Okay, so I will solve all the question answer in a PDF file and you have to write. Okay, so your homework is you have to read lesson 3, first one, and second one, learn meanings and write meanings from page number. So your textbook is there, no? In that textbook, page number 30. 30 अगर रहा meanings है नल्ला वो तो वे को and you have to write meanings also in your HW book. Okay, understood? So we will see in the next class. Thank you.